ಅಶೋಕ್ ಅವ್ರ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ವಿ. ಅದೇ ಮಾತು ಕುಮಾರಸ್ವಾಮಿ ಅವರು ಸುಮಲತಾ ಅವ್ರ ಮನೆಗೆ ಭೇಟಿ ಕೊಟ್ಟಿದ್ದ ವಿಚಾರಕ್ಕೂ ಅಪ್ಲೈ ಆಗುತ್ತೆ ಅನ್ನೋದ ಬಹುಶಃ ಮರ್ತಿದ್ದಾರೆ ಅನ್ಸುತ್ತೆ. ಎಸ್, ಉಗ್ರರ ಬಂಧನದ ವಿಚಾರವಾಗಿ ಕೂಡ ಅಶೋಕ್ ಮಾತನಾಡಿದ್ದಾರೆ. ಉಗ್ರರ ಬಂಧನದಿಂದ ರಾಜ್ಯದ ಜನ ನಿಟ್ಟುಸಿರು ಬಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುಕ್ಕರ್ ಬ್ಲಾಸ್ಟ್ ಆದಾಗ DKC ಅವರನ್ನ ಬ್ರದರ್ಸ್ ಅಂದಿದ್ರು. ಎಲ್ಲೇ ಈ ತರ ಘಟನೆ ನಡೆದ್ರು ಮುಚ್ಚಾಕೋ ಕೆಲಸ ಮಾಡ್ತಾರೆ. NIA ಟೀಮ್ ಎಂಟ್ರಿ ಆದಾಗ ನಿಜವಾದ ಸ್ಥಿತಿ ಬಯಲಾಯಿತು. ಮಮತಾ ಬ್ಯಾನರ್ಜಿ ರಾಜ್ಯದಲ್ಲಿ ಉಗ್ರರು ಸೆರೆ ಸಿಕ್ಕಿದ್ದಾರೆ. ಪ್ರಧಾನಿ ಮೋದಿ ಆಡಳಿತದಲ್ಲಿ ಭಯೋತ್ಪಾದನೆ ಕಡಿಮೆ ಆಗಿದೆ. ಕಾಂಗ್ರೆಸ್ನವರಿಗೆ ದೇಶದ ಭದ್ರತೆ ಬೇಕಾಗಿಲ್ಲ, ನಿಜವಾದ ಕಾವಲುಗಾರ ಅಂದ್ರೆ ಅದು ನರೇಂದ್ರ ಮೋದಿ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಶೋಕ್ ಅವ್ರ ಸಾವಿರ ಹೇಳಿ, ಆದ್ರೆ ಇಂಥ ವಿಚಾರಗಳಲ್ಲಿ ರಾಜಕೀಯವನ್ನ ಬೆರೆಸೋದು ನಿಜಕ್ಕೂ ಕೂಡ ಅಸಹ್ಯದ ಸಂಗತಿ. ಯಾಕಂದ್ರೆ NIA ಏನು ಬೇರೆ ದೇಶದವರಲ್ಲ, ಅಥವಾ ಪೊಲೀಸ್ರೇನು ಬೇರೆ ದೇಶದವರಲ್ಲ, ಇಬ್ರು ಕೂಡ ಭಾರತದವರೇ. ಹಾಗನ್ಬಿಟ್ಟು ಎಲ್ಲಾದ್ರಲ್ಲೂ ರಾಜಕೀಯವನ್ನ ಬೆರೆಸೋದು ನಿಜಕ್ಕೂ ಕೂಡ ತಪ್ಪಾಗತ್ತೆ. ವೆಲ್, ವಿಪಕ್ಷ ನಾಯಕ ಅಶೋಕ್ ಏನ್ ಹೇಳಿದ್ರು ಕೇಳಿಸ್ಕೋಣ. ಕರ್ನಾಟಕದಲ್ಲೂ ಅದು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪದೇ ಪದೇ ಈ ತರದ ಘಟನೆಗಳು ನಡೆಯುವಂಥದ್ದನ್ನ ಬೆಚ್ಚಿ ಬೀಳುವಂಥ ಸಂಗತಿಯನ್ನು ನಾವು ಬೆಂಗಳೂರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ನೋಡಿದ್ದೀರಿ. ಇವತ್ತು NI ತನಿಖಾ ತಂಡ ಇವರನ್ನು ಬಂಧಿಸಿ ಮುಂದೆ ಹಲವಾರು ಬ್ಲಾಸ್ಟ್ಗಳನ್ನು, ಹಲವಾರು ಭಯೋತ್ಪಾದನಾ ಘಟನೆಗಳನ್ನು ತಡೆಯುವಂಥದ್ರಲ್ಲಿ NIA ಒಂದು ಮಹತ್ವವಾದಂಥ ಸಾಧನೆಯನ್ನು ಮಾಡಿದೆ ಕರ್ನಾಟಕ ರಾಜ್ಯದ ಪರವಾಗಿ. ಯಾಕೆಂದರೆ ಭಯಭೀತರಾಗಿದ್ದಂಥ ಕರ್ನಾಟಕ ರಾಜ್ಯದ ಜನ ಈ ಒಂದು ಬಂಧನದಿಂದ ನೆಮ್ಮದಿಯ ನಿಟ್ಟುಸಿರನ್ನ ಬಿಡುವಂತದಕ್ಕೆ ಸಾಧ್ಯ ಆಗಿದೆ. ನರೇಂದ್ರ ಮೋದಿ ಬಂದ ಮೇಲೆ ಈ ದೇಶದಲ್ಲಿ ಭಯೋತ್ಪಾದನಾ ಕೃತ್ಯ ಕಡಿಮೆ ಆಗಿದೆ, 90% ಕಡಿಮೆ ಆಗಿದೆ. ಹಿಂದೆ ಕಾಂಗ್ರೆಸ್ ಇದ್ದಾಗ ದಿನ ಬಾಂಬ್ ಬ್ಲಾಸ್ಟ್, ದಿನ AK-47 ರೈಫಲ್ಗಳು ಬಿಡುತ್ತಾ ಇದ್ವು. ಈಗೆಲ್ಲ ಅದೆಲ್ಲ ಬಂದ್ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ಆ ದೃಷ್ಟಿಯಿಂದ ದೇಶದ ಭದ್ರತೆ ಒಬ್ಬ ಕಾವಲುಗಾರ ಅಂತ ಹೇಳಿದ್ರೆ ಅದು ರಿಯಲ್ ಹೀರೋ ಅದು ನರೇಂದ್ರ ಮೋದಿಯವರು. ಕಾಂಗ್ರೆಸ್ ಅವರಿಗೆ ದೇಶದ ಬಗ್ಗೆ ಕಾಳಜಿನೇ ಇಲ್ಲ, ದೇಶನ ಒಡಿಬೇಕು ಅನ್ನೋರು ಇವರಲ್ಲ. DK ಸುರೇಶ್ ಅವರು ಹೇಳಿದ್ರಲ್ಲ, ದೇಶನ ಹೊಡೆದಾಕ್ಬಿಡ್ಬೇಕು ನಾವು, ನಮ್ಮ ದುಡ್ಡು ನಮ್ಮ ತೆರಿಗೆ, ಲೂಟಿ ಹೊಡೆಯೋಕೆ ಇವರಿಗೆ ಬೇರೆ ಇನ್ನೊಂದು ದೇಶ ಬೇಕು, ಲೂಟಿ ಹೊಡೆಯೋಕೆ ಇನ್ನೊಂದು ದೇಶ ಕಟ್ಕೊಬೇಕು ಅಂತ ಮನಸ್ಥಿತಿ ಇರೋ